ಇದೆಂತ ಅಂದ್ರೆ ಶರಾವತಿ ಪಂಪ್ಡ್ ಸ್ಟೋರೇಜ್ ಸಿಸ್ಟಮ್. ಈಗ ಶರಾವತಿ ನದಿ ಶಿವಮೊಗ್ಗ ಜಿಲ್ಲೆಯಿಂದ ಏನ್ ಬರುತ್ತೆ, ಅಲ್ಲಿ ಮುಂದೆ ಬಂದವಾಗ ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದೆ, ಲಿಂಗನಮಕ್ಕಿ ಡ್ಯಾಮ್ ಅಂತ ಮಾಡಿ. ಹಾಗೆ ಮುಂದೆ ಒಂದು ಇಲ್ಲಿ ಜೋಗ್ ಫಾಲ್ಸ್ ಇದೆ. ಜೋಗ್ ಫಾಲ್ಸ್ ದಾಟಿದ ನಂತರ ಮುಂದೆ ಬರುತ್ತೆ. ಮುಂದೆ ಬಂದು ಲಾಸ್ಟ್ ಅಲ್ಲಿ ಹೊನ್ನಾವರಕ್ಕಿಂತ ಹಿಂದೆ ಗೇರುಸೊಪ್ಪ ಅಂತ ಡ್ಯಾಮ್ ಮಾಡಿದ್ದಾರೆ. ಅದ್ರ ಮುಂದೆ ನಂತರ ಹೊನ್ನಾವರದ ಹತ್ರ ಸಮುದ್ರ ಸೇರುತ್ತೆ. ಇದು ಸಮುದ್ರ ಸೇರೋ ಒಂದು ಮೌತ್ ಅಂತ ಮಾಡಿ, ಇದು ಸ್ಯಾಂಕ್ಚುರಿ, ರಿವರ್ ಸ್ಯಾಂಕ್ಚುರಿ ಅಂತ ಹೇಳ್ತೇವೆ ಇದನ್ನ. ಅಲ್ಲಿಗೆ ಬಂದು ಇಲ್ಲಿ ಸೇರುತ್ತೆ. ಇಲ್ಲಿ ಸೇರೋ ಮೊದಲೇ ಇದು ಲಿಂಗನಮಕ್ಕಿ ಡ್ಯಾಮ್ ಇಂದ ಒಂದು ಸಪರೇಟ್ ಆಗಿ ಚಾನಲ್ ಬಂದು ಅಲ್ಲೊಂದು ಡ್ಯಾಮ್ ಕ್ರಿಯೇಟ್ ಮಾಡಿದ್ದಾರೆ. ಅದನ್ನ ತಲಕಳಲಿ ಡ್ಯಾಮ್ ಅಂತ ಹೇಳಿ ಕರೀತಾರೆ. ಅದೊಂಥರ ಬ್ಯಾಲೆನ್ಸಿಂಗ್ ಇದ್ದಂಗೆ ಹೇಳ್ತೇನೆ ಅದು ಹೇಗಂತ. ಇದು ಕೆಳಗಡೆ ಇರೋದು ಗೇರುಸೊಪ್ಪೆ ಡ್ಯಾಮ್. ಗೇರುಸೊಪ್ಪೆ ಡ್ಯಾಮ್ ಇಂದ ರಿಟರ್ನ್ ಆಗಿ ಪಂಪ್ ಮಾಡಿ, ನೀರನ್ನ ಪಂಪ್ ಮಾಡಿಸಿ ಮೇಲಕ್ಕೆ ಹೊರಿಸ್ತಾರೆ. ಮೇಲಕ್ಕೆ ಹೊರಿಸೋ ಮೊದಲೇ ಇನ್ನೊಂದು ವಿಷಯ ಅಂದ್ರೆ, ಆ ತಲಕಳಲೆ ಡ್ಯಾಮ್ ಏನಿದೆ ಲಿಂಗನಮಕ್ಕಿ ಡ್ಯಾಮಿಗೆ ಬ್ಯಾಲೆನ್ಸಿಂಗ್ ಡ್ಯಾಮ್ ಇದ್ದಂಗೆ. ಇದು ಏನ್ ರಿಟರ್ನ್ ಆಗಿ ಪಂಪ್ ಮಾಡಿಸ್ತಾರಲ್ಲ, ಇದು ಆಚೆಗೆ ವಿದ್ಯುತ್ ಉತ್ಪಾದನೆ ಮಾಡುವಂಥದ್ದು ಇದ್ರದ್ದು ಮುಖ್ಯ ಉದ್ದೇಶ ಆಗಿರುತ್ತೆ. ಆನಂತರ ಇದಕ್ಕೆ ಎಷ್ಟು ಪಂಪ್ ಮಾಡ್ಲಿಕ್ಕೆ ಎಷ್ಟು ವಿದ್ಯುತ್ ಬೇಕಂದ್ರೆ 2500 ಮೆಗಾವ್ಯಾಟ್ ವಿದ್ಯುತ್ ಬೇಕು. ಉತ್ಪಾದನೆ ಮಾಡುವಂತ ವಿದ್ಯುತ್ 2000 ಮೆಗಾವ್ಯಾಟ್ ವಿದ್ಯುತ್ ಅಂತೆ. ಅಂದ್ರೆ ಪಂಪ್ ಮಾಡೋದಕ್ಕೆ ಜಾಸ್ತಿ ವಿದ್ಯುತ್ ಖರ್ಚಾಗತ್ತೆ. ಇದು KPCL ಅವ್ರು ಹೇಳೋದೇನಂತಂದ್ರೆ, ಇದನ್ನ ಪೀಕ್ ಅವರ್ ಅಲ್ಲಿ ಮಾಡಲ್ಲ. ಏನು ಪೀಕ್ ಅವರ್ ಅಂದ್ರೆ ಡೇ ಟೈಮ್ ಇರುತ್ತಲ್ಲ, ಆ ಟೈಮ್ ಮಾಡಲ್ಲ, ನೈಟ್ ಟೈಮ್ ಮಾಡ್ತೀವಿ ಅಂತ ಹೇಳಿ ಅವು ವಿದ್ಯುತ್ ಉತ್ಪಾದನಾ ಘಟಕದವರು ಹೇಳ್ತಿರೋಂಥದ್ದು. ಸರ್ಕಾರ ಈಗಾಗಲೇ ಅನುಮೋದನೆ ಕೊಟ್ಟಿದೆ ಇದಕ್ಕೆ. ಇದರಿಂದ ಏನ್ ಸಮಸ್ಯೆ ಏನಂತ ಆಗುತ್ತೆ ಅಂತಂದ್ರೆ, ಒಂದು ವೈಲ್ಡ್ ಲೈಫ್, ಅದು ವೆಸ್ಟರ್ನ್ ಘಾಟ್ ಅಲ್ಲಿ ವೆಸ್ಟರ್ನ್ ಘಾಟೇ ಹಾಟ್ಸ್ಪಾಟ್, ಅದರಲ್ಲಿ ಅದು ಹಾಟ್ಸ್ಪಾಟ್. ಅಂಥದ್ರಲ್ಲಿ ವೈಲ್ಡ್ ಲೈಫ್ ಹಾಳಾಗುತ್ತೆ. ಮತ್ತೆ ಸ್ಯಾಂಕ್ಚುರೀಸ್ ಅಂದ್ರೆ ಸಮುದ್ರ ತೀರ ಸೇರುವಂತ ಸ್ಯಾಂಕ್ಚುರಿ ಏನಿದೆಯಲ್ಲ, ಅಲ್ಲಿ ಎಕಾಲಜಿಕಲ್ ಹಾಳಾಗುತ್ತೆ. ಮತ್ತೆ ಫಾರೆಸ್ಟ್ ಒಂದು 350 ಎಕರೆ ಫಾರೆಸ್ಟ್ ಹಾಳಾಗುತ್ತಂತೆ. ಆಮೇಲೆ ಮ್ಯಾಂಗ್ರೋವ್ಸ್ ಸಮುದ್ರ ಸೇರಲ್ಲಿ, ಇದು ವೈಲ್ಡ್ ಲೈಫ್ಗಳು ಏನು ಅಲ್ಲಿರುವಂತದ್ದು, ವೆಸ್ಟರ್ನ್ ಘಾಟ್ಸ್ ಅಲ್ಲಿರುವಂತ ವೈಲ್ಡ್ ಲೈಫ್ ಅನಿಮಲ್ಗಳು, ಇದು ಒಂದು 300 ಎಕರೆ ಫಾರೆಸ್ಟ್ ಹಾಳಾಗುತ್ತಂತೆ. ಆನಂತರ ಇದು ಅದೇನೋ ಮ್ಯಾಂಗ್ರೋವ್ಸ್ ಎಲ್ಲ ಹಾಳಾಗುತ್ತೆ ಅಂತ ಹೇಳಿ ಪರಿಸರವಾದಿಗಳ ವಾದ. ಗೊತ್ತಿಲ್ಲ, ಸರ್ಕಾರದ ನಿರ್ಧಾರ ಸರಿ ಇರ್ಬೋದೇನೋ.